ಭಾರತದ ಸ್ಫೋಟಕ ಬ್ಯಾಟರ್ ದಿನೇಶ್ ಕಾರ್ತಿಕ್ ಹೊಸದಾಗಿ ಬಿಡುಗಡೆಯಾಗಿರುವ ಐಸಿಸಿ ಟಿ20 ರ್ಯಾಂಕಿಂಗ್ ಪಟ್ಟಿಯಲ್ಲಿ 108 ಸ್ಥಾನಗಳ ಬರ್ತಿ ಪಡೆದು 87ನೇ ಸ್ಥಾನಕ್ಕೇರಿದ್ದಾರೆ। 15ನೇ ಆವೃತ್ತಿಯ ಐಪಿಎಲ್ ನಲ್ಲಿ ಆರ್ಸಿಬಿ ಪರ ತೋರಿದ ಅಮೋಘ ಪ್ರದರ್ಶನ ಹಿನ್ನೆಲೆಯಲ್ಲಿ ಅವರು ಇತ್ತೀಚೆಗೆ ಟೀಂ ಇಂಡಿಯಾಗೆ ಕಮ್ಬ್ಯಾಕ್ ಮಾಡಿದ್ದರು। ದಕ್ಷಿಣ ಆಫ್ರಿಕಾ ಎದುರಿನ ಟಿ20 ಸರಣಿಯಲ್ಲಿ 4 ಇನ್ನಿಂಗ್ಸ್ ಗಳಲ್ಲಿ 1 ಅರ್ಧಶತಕ ಸೇರಿದಂತೆ ದಿನೇಶ್ ಕಾರ್ತಿಕ್ ಒಟ್ಟು 92 ರನ್ ಗಳಿಸಿ ಮಿಂಚಿದ್ದರು। ಮುಂದಿನ ಸೋಮವಾರದಿಂದ ಆರಂಭವಾಗಲಿರುವ ಪ್ರತಿಷ್ಠಿತ ವಿಂಬಲ್ಡನ್ ಟೆನಿಸ್ ಟೂರ್ನಿಯಲ್ಲಿ ಸಾನಿಯಾ ಮಿರ್ಜಾ ಭಾರತದ ಏಕೈಕ ಭರವಸೆಯಾಗಿ ಉಳಿದಿದ್ದಾರೆ। ಚಾಂಪಿಯನ್ಶಿಪ್ನ ಅರ್ಹತಾ ಸುತ್ತಿನ ಸಿಂಗಲ್ಸ್ ವಿಭಾಗದ ಮೊದಲ ಸುತ್ತಿನ ಪಂದ್ಯದಲ್ಲೇ ಭಾರತದ ಯುಕಿ ಬಾಂಬ್ರಿ ಮತ್ತು ರಾಮಕುಮಾರ್ ರಾಮನಾಥನ್ ಸೋಲು ಅನುಭವಿಸಿ ಟೂರ್ನಿಯಿಂದ ಹೊರಬಿದ್ದಿದ್ದಾರೆ। ಹೀಗಾಗಿ ಸಾನಿಯಾ ಮಿರ್ಜಾ ಮೇಲೆ ಭರವಸೆಗಳು ಅಧಿಕವಾಗಿದೆ। ಸಾನಿಯಾ ಮಿರ್ಜಾ ಮಹಿಳಾ ಡಬಲ್ಸ್ನಲ್ಲಿ ವಿಶ್ವ ಮಾಜಿ ಅಗ್ರಕ್ರಮಾಂಕದ ಆಟಗಾರ್ತಿಯಾಗಿರುವ ಜೇಕ್ ಗಣರಾಜ್ಯದ ಲೂಸಿ ಹೃದೇಕಾ ಜೊತೆಗೂಡಿ ಕಣಕ್ಕಿಳಿಯಲಿದ್ದಾರೆ। ಫುಟ್ಬಾಲ್ ಲೋಕದ ದಿಗ್ಗಜ ಆಟಗಾರ ಪೋರ್ಚುಗಲ್ನ ಸ್ಟಾರ್ ಸ್ಟ್ರೈಕರ್ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರ ದುಬಾರಿ ಬುಗಾಡಿ ವೆರಾನಾ ಕಾರು ಸ್ಪ್ಯಾನಿಶ್ ನಗರದ ಮಜೋರ್ಕಾದಲ್ಲಿ ಅಪಘಾತಕ್ಕೀಡಾಗಿದೆ। ಕ್ರಿಸ್ಟಿಯಾನೋ ರೊನಾಲ್ಡೋ ಕುಟುಂಬ ಸಮೇತರಾಗಿ ಪ್ರಸ್ತುತ ಸ್ಪೇನ್ನ ಪ್ರವಾಸದಲ್ಲಿರುವ ನಡುವೆ ಅಪಘಾತ ನಡೆದಿದೆ। ಕಾರ್ನಲ್ಲಿ ರೊನಾಲ್ಡೋ ಅಂಗರಕ್ಷಕ ಮಾತ್ರ ಇದ್ದು ಯಾವುದೇ ಪ್ರಾಣಾಪಾಯವಾಗಿಲ್ಲ। ಆದರೆ ಅಪಘಾತದ ರಭಸಕ್ಕೆ ಸುಮಾರು 15 ಕೋಟಿ ರೂಪಾಯಿ ಮೌಲ್ಯದ ಐಷಾರಾಮಿ ಬುಗಾಡಿ ವೆರಾನಾ ಕಾರು ಸಂಪೂರ್ಣ ನಜ್ಜುಗುಜ್ಜಾಗಿದೆ। ಕ್ರಿಕೆಟ್ ದಿಗ್ಗಜ ಕ್ರಿಸ್ ಗೇಲ್ರನ್ನ ಉದ್ಯಮಿ ಆರ್ಸಿಬಿ ಮಾಜಿ ಮಾಲಕ ವಿಜಯ್ ಮಲ್ಯ ಬುಧವಾರ ಭೇಟಿಯಾಗಿದ್ದಾರೆ। 2008 ರ ಐಪಿಎಲ್ ಆವೃತ್ತಿಯಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿದ್ದ ಗೇಲ್ ಅವರನ್ನ 2012 ರಲ್ಲಿ ವಿಜಯ್ ಮಲ್ಯ ಆರ್ಸಿಬಿಗಾಗಿ ಖರೀದಿ ಮಾಡಿದ್ದರು। ಅನಂತರ ಗೇಲ್ ಆರ್ಸಿಬಿಗಾಗಿ ಹಲವು ಅತ್ಯುತ್ತಮ ಇನ್ನಿಂಗ್ಸ್ ಆಡಿದ್ದಾರೆ। ಗೇಲ್ ಭೇಟಿ ಬಗ್ಗೆ ಟ್ವೀಟ್ ಮಾಡಿರುವ ಮಲ್ಯ ನನ್ನ ಅತ್ಯುತ್ತಮ ಸ್ನೇಹಿತ ಕ್ರಿಸ್ಟೋಫರ್ ಹೆನ್ರಿ ಗೇಲ್ ಅವರನ್ನ ಭೇಟಿಯಾಗಿ ಬಹಳ ಸಂತೋಷವಾಗಿದೆ। ದಿ ಯೂನಿವರ್ಸ್ ಬಾಸ್ ಜೊತೆಗಿನ ಸ್ನೇಹ ಅವರನ್ನು ಆರ್ಸಿಬಿ ತಂಡಕ್ಕೆ ತೆಗೆದುಕೊಂಡ ದಿನದಿಂದಲೂ ಉತ್ತಮವಾಗಿದೆ। ಬದಲಿ ಆಟಗಾರನಾಗಿ ತಂಡಕ್ಕೆ ತೆಗೆದುಕೊಳ್ಳಲಾದ ಸಾರ್ವಕಾಲಿಕ ಅತ್ಯುತ್ತಮ ಆಟಗಾರ ಗೇಲ್ ಎಂದು ಫೋಟೋ ಹಂಚಿಕೊಂಡಿದ್ದಾರೆ। ಬರ್ಮಿಂಗ್ಹ್ಯಾಮ್ನಲ್ಲಿ ಜುಲೈ 28 ರಿಂದ ಆರಂಭವಾಗಲಿರುವ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿರುವ 18 ಸದಸ್ಯರ ಬಲಿಷ್ಠ ಪುರುಷರ ಹಾಕಿ ತಂಡವನ್ನು ಪ್ರಕಟಿಸಲಾಗಿದೆ। ಆದರೆ ಅನುಭವಿ ಕರ್ನಾಟಕದ ಹಿರಿಯ ಆಟಗಾರ ಎಸ್ ವಿ ಸುನಿಲ್ ಅವರನ್ನು ತಂಡದಿಂದ ಕೈಬಿಡಲಾಗಿದೆ। 2021 ರ ಅಕ್ಟೋಬರ್ನಲ್ಲಿ ಹಾಕಿಗೆ ನಿವೃತ್ತಿ ಘೋಷಿಸಿದ್ದ ಸುನಿಲ್ ಬಳಿಕ ಇತ್ತೀಚೆಗೆ ತಂಡಕ್ಕೆ ಮರಳಿದ್ದರು। ಕಳೆದ ತಿಂಗಳು ನಡೆದ ಏಷ್ಯನ್ ಗೇಮ್ಸ್ನಲ್ಲಿ ಅವರು ಉಪನಾಯಕನಾಗಿ ಕಾರ್ಯನಿರ್ವಹಿಸಿದ್ದರು। ಆದರೆ ಇದೀಗ ದಿಢೀರೆಂದು ಮತ್ತೆ ಅವರನ್ನು ತಂಡದಿಂದ ಕೈಬಿಟ್ಟಿರುವುದು ಹಾಕಿ ಅಭಿಮಾನಿಗಳಲ್ಲಿ ನಿರಾಸೆ ಮೂಡಿಸಿದೆ। ವಿರಾಟ್ ಕೊಹ್ಲಿ ಫಾರ್ಮ್ ಕಳೆದುಕೊಂಡಿರುವುದು ನೋವಿನ ಸಂಗತಿ ಎಂದು ಕಪಿಲ್ ದೇವ್ ಬೇಸರ ವ್ಯಕ್ತಪಡಿಸಿದ್ದಾರೆ। ಈ ಬಗ್ಗೆ ಮಾತನಾಡಿರುವ ಮಾಜಿ ನಾಯಕ ವಿರಾಟ್ ಕೊಹ್ಲಿ ಅವರಂತ ದೊಡ್ಡ ಆಟಗಾರ ಶತಕ ಸಿಡಿಸಿ ಸುಮಾರು ತಿಂಗಳುಗಳು ಕಳೆದಿವೆ ಎಂದರೆ ನಿಜಕ್ಕೂ ನೋವಿನ ಸಂಗತಿ। ಅವರು ನಮಗೆ ಹೀರೋ ಇದ್ದಂತೆ, ರಾಹುಲ್ ದ್ರಾವಿಡ್, ಸಚಿನ್ ತೆಂಡೂಲ್ಕರ್, ಸುನಿಲ್ ಗವಾಸ್ಕರ್, ವೀರೇಂದ್ರ ಸೆಹ್ವಾಗ್ ಅವರಿಗೆ ಹೋಲಿಸಬಹುದಾದ ಆಟಗಾರರನ್ನ ನಾವು ನೋಡುತ್ತೇವೆಂದು ಎಂದಿಗೂ ಭಾವಿಸಿರಲಿಲ್ಲ। ಆದರೆ ವಿರಾಟ್ ಕೊಹ್ಲಿ ದೊಡ್ಡ ಆಟಗಾರರಿಗೆ ತಮ್ಮನ್ನು ಹೋಲಿಸುವಂತಹ ಪ್ರದರ್ಶನವನ್ನ ನೀಡಿದ್ದಾರೆ। ಆದರೆ ಇಂಥ ಆಟಗಾರ ಶತಕ ಸಿಡಿಸಿ 2.5 ವರ್ಷ ಕಳೆದಿರುವುದು ನಿಜಕ್ಕೂ ಬೇಸರದ ಸಂಗತಿ ಎಂದು ಕಪಿಲ್ ದೇವ್ ಅಭಿಪ್ರಾಯಪಟ್ಟಿದ್ದಾರೆ। ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಭಾರತ ಕ್ರಿಕೆಟ್ನ ಭವಿಷ್ಯದ ನಾಯಕ ಎಂದು ಆಸ್ಟ್ರೇಲಿಯಾದ ಮಾಜಿ ಲೆಗ್ ಸ್ಪಿನ್ನರ್ ಬ್ರಾಡ್ ಹಾಗ್ ಅಭಿಪ್ರಾಯಪಟ್ಟಿದ್ದಾರೆ। ತನ್ನ ಅಧಿಕೃತ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡಿರುವ ಹಾಗ್ ಒತ್ತಡದ ಸನ್ನಿವೇಶದಲ್ಲಿ ಹೇಗೆ ಬ್ಯಾಟ್ ಮತ್ತು ಬೌಲಿಂಗ್ ಮಾಡಬೇಕೆಂಬ ಕಲೆ ಪಾಂಡ್ಯಗೆ ಕರಗತವಾಗಿದೆ। ಆತ ಕಳೆದ ಕೆಲ ವರ್ಷಗಳಿಂದ ಸ್ಥಿರ ಪ್ರದರ್ಶನ ನೀಡುತ್ತಿದ್ದು ನನ್ನ ಗಮನ ಸೆಳೆದಿದ್ದಾನೆ। ಭಾರತ ತಂಡದ ಭವಿಷ್ಯದ ನಾಯಕನಾಗುವ ಎಲ್ಲ ಅರ್ಹತೆ ಆತನಲ್ಲಿದೆ ಎಂದು ಹಾರ್ದಿಕ್ ಪಾಂಡ್ಯ ಗುಣಗಾನ ಮಾಡಿದ್ದಾರೆ। ಬುಡಾಪೆಸ್ಟ್ನಲ್ಲಿ ನಡೆದ 2022 ರ ಫಿನಾ ವಿಶ್ವ ಅಕಾಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಸೋಲೋ ಫ್ರೀ ಫೈನಲ್ನಲ್ಲಿ ಅಮೆರಿಕದ ಈಜುಗಾರ್ತಿ ಅನಿತಾ ಅಲ್ವಾರಸ್ ಸ್ವಿಮ್ಮಿಂಗ್ ಪೂಲ್ನಲ್ಲೇ ಮೂರ್ಛೆ ತಪ್ಪಿದ್ದಾರೆ। ಈ ವೇಳೆ ಆಕೆಯ ಕೋಚ್ ಆಂಡ್ರಿಯಾ ಪ್ರುಯೆಂಟೆಸ್ ಒಂದು ಕ್ಷಣವೂ ತಡಮಾಡದೆ ಸ್ವಿಮ್ಮಿಂಗ್ ಪೂಲ್ಗೆ ಹಾರಿ ಆಕೆಯನ್ನ ಮೇಲೆತ್ತಿ ರಕ್ಷಿಸಿದ್ದಾರೆ। ಪ್ರಥಮ ಚಿಕಿತ್ಸೆ ನೀಡಿದ ನಂತರ ಆಟಗಾರ್ತಿ ಅಪಾಯದಿಂದ ಪಾರಾಗಿದ್ದಾರೆ ಎಂದು ವರದಿಯಾಗಿದೆ।